ಮತ್ತೊಂದು ಬ್ರೇಕಿಂಗ್ ನ್ಯೂಸ್. ರಾಜ್ಯದಲ್ಲಿ ಸರ್ಕಾರ ಸ್ಥಿರವಾಗಿಲ್ಲ, ಅಸ್ಥಿರವಾಗಿದೆ. ವಿಷಯ ಡೈವರ್ಟ್ ಮಾಡಲಿ ಅಂತ ತೈಲ ದರ ಇಳಿಸಿದ್ದಾರೆ. ಬೆಂಗಳೂರಿನಲ್ಲಿ ಮಾಜಿ ಸಚಿವ ರೇಣುಕಾಚಾರ್ಯ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಕೇವಲ 2 ರೂಪಾಯಿ ಇಳಿಸಿದ್ರೆ ಸಾಕಾಗಲ್ಲ, 10 ರೂಪಾಯಿ ಇಳಿಸಬೇಕು ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಕಿಂಗ್ ಪಿನ್ ಅಂತ ಹೇಳಿ ಏನೇನೋ ಕತೆ ಹೇಳ್ತಾರೆ. ಕುಮಾರಸ್ವಾಮಿಗೆ ತಾಕತ್ತಿದ್ರೆ ಕಿಂಗ್ ಪಿನ್ಗಳನ್ನು ಬಂಧಿಸಲಿ. ಎಚ್ ಡಿ ಕೆಗೆ ಮಾಜಿ ಸಚಿವ ರೇಣುಕಾಚಾರ್ಯ ಸವಾಲ್ ಹಾಕಿದ್ದಾರೆ. ಆದರೆ ಈ ಸವಾಲ್ ಯಾವ ಇಂಟೆನ್ಷನಿಂದ ಕೂಡಿದೆ, ಎಷ್ಟು ಒಳ್ಳೆಯ ಉದ್ದೇಶದಿಂದ ಇದೆ? 2 ರೂಪಾಯಿ ಸೆಸ್ ಇಳಿಕೆ ಮಾಡಿರೋದು ಸಾಕಾಗಲ್ಲ, 10 ರೂಪಾಯಿ ಇಳಿಸಬೇಕು ಅನ್ನೋ ಮಾತುಗಳನ್ನು ಮಾಜಿ ಸಚಿವ ರೇಣುಕಾಚಾರ್ಯ ಹೇಳ್ತಾ ಇದ್ದಾರೆ. ಮತ್ತು ವಿಷಯ ಡೈವರ್ಟ್ ಮಾಡೋಕೆ ಈ ರೀತಿ ಸೆಸ್ ಇಳಿಸಿದ್ದಾರೆ, ಕಿಂಗ್ ಪಿನ್ ಅಂತ ಕತೆ ಹೇಳ್ತಿದ್ದಾರೆ. ಹಾಗಾದರೆ ತಾಕತ್ತಿದ್ರೆ ಅವ್ರನ್ನ ಬಂಧಿಸಲಿ ಅಂತ ಹೇಳ್ತಾ ಇದ್ದಾರೆ. ಯಾವೆಲ್ಲ ವಿಚಾರಗಳನ್ನು ಇಟ್ಕೊಂಡು ಇವರು ಈ ಸವಾಲನ್ನು ಹಾಕಿದ್ದಾರೆ, ಅಥವಾ ಈ ಮಾತು ಈಗ ಎಷ್ಟು ಸಮಯೋಚಿತವಾಗಿದೆ ಅನ್ನೋದನ್ನು ಕೂಡ ನಾವು ಗಮನಿಸಬೇಕಾಗಿದೆ. ಕುಮಾರಸ್ವಾಮಿಗೆ ತಾಕತ್ತಿದ್ರೆ ಕಿಂಗ್ ಪಿನ್ಗಳನ್ನು ಬಂಧಿಸಲಿ. ಇದಕ್ಕೆ ರೇಣುಕಾಚಾರ್ಯ ಅವರ ಒಂದು ಅಭಿಪ್ರಾಯಗಳನ್ನ ನೋಡಿದಾಗ ಸದ್ಯಕ್ಕೆ ಸರ್ಕಾರ ಸ್ಥಿರವಾಗಿಲ್ಲ, ಅಸ್ಥಿರವಾಗಿದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ, ಅಥವಾ ಅಸ್ಥಿರ ಮಾಡಲಿಕ್ಕೆ ಹೊರಟಿದ್ದಾರ ಅನ್ನುವ ಪ್ರಶ್ನೆ ಕೂಡ ರಾಜ್ಯದ ಜನತೆಯಲ್ಲಿ ಕಾಡ್ತಾ ಇದೆ. ಆದ್ದರಿಂದ ಎಲ್ಲ ಪ್ರಶ್ನೆಗಳು ಕೇವಲ ಪ್ರಶ್ನೆಗಳಾಗಿ ಉಳಿತಾ ಇದ್ದಾವೆ, ಸಮಯ ಮಾತ್ರ ಕಳೀತಾ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ವೀಕ್ಷಕರೇ, ನೋಡೋಣ ಏನೆಲ್ಲ ಸೊಲ್ಯೂಷನ್ ಸಿಗ್ಬೋದು ರಾಜ್ಯ ರಾಜಕೀಯದಲ್ಲಿ. ಅದನ್ನು ಕೂಡ ಕಾದು ನೋಡೋಣ. ಕಾಂಗ್ರೆಸ್ ಜೆಡಿಎಸ್ ಕಚ್ಚಾಡ್ತಾರೆ, ಜನ ಮಾತಾಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ 24 ಗಂಟೆ ಮಾಧ್ಯಮದಲ್ಲಿ ಅದು ವರದಿಯಾಗ್ತದೆ. ಜನರ ಅಭಿವೃದ್ಧಿ ಬಗ್ಗೆ, ರೈತ ವರ್ಗದ ಬಗ್ಗೆ, ನಾಡಿನ ಅಭಿವೃದ್ಧಿ ಬಗ್ಗೆ ಯಾವುದೂ ಮಾತಾಡ್ತಲ್ಲ. ಜನರ ಮನಸ್ಸನ್ನು ಡೈವರ್ಟ್ ಮಾಡೋದಕ್ಕೆ 20 ರೂಪಾಯಿ ಸೆಸ್, ಪೆಟ್ರೋಲ್ ಡೀಸೆಲ್ ಏನು 20 ರೂಪಾಯಿ ಸೆಸ್ ಇದೆ, ಕೇವಲ 2 ರೂಪಾಯಿ ಮಾಡಿಬಿಟ್ರೆ ಜನರ ಸಂಕಷ್ಟಗಳ ಬಗ್ಗೆ ಇರುತ್ತಾ? ವಿಷಯಾಂತರ ಮಾಡೋದಕ್ಕೆ ಏನೋ ಭಾರಿ ಕುಮಾರಸ್ವಾಮಿ ಅವರು ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಜನರ ಮನಸ್ಸನ್ನು ಬೇರೆ ಕಡೆಗೆ ತೆಗೆದುಕೊಂಡು ಹೋಗಿ ಈ ರೀತಿ ಪ್ರಯತ್ನ ಮಾಡಿದರೆ, ನಾನು ಹೇಳ್ತೀನಿ ನಿಮಗೆ ಜನರ ಬಗ್ಗೆ ಕಾಳಜಿ ಇದೆ, ಅದು ಎಲ್ಲ ವರ್ಗದ ಬಗ್ಗೆ ಅಭಿವೃದ್ಧಿ ಬಗ್ಗೆ ನಿಮಗೆ ಏನಾದರೂ ಸ್ವಲ್ಪ ಕಿಂಚಿತ್ತು ಕಾಳಜಿ ಇದ್ರೆ ಕೇವಲ 2 ರೂಪಾಯಿ ಮಾಡಿ ಸಾಲದು, 10 ರೂಪಾಯಿ ಮಾಡಬೇಕಂತ ನಾನು ಒತ್ತಾಯ ಮಾಡ್ತೀನಿ. ಸನ್ಮಾನ್ಯ ಕುಮಾರಸ್ವಾಮಿ ಅವರ ಸರ್ಕಾರ